ಮಧುರ ತಂದೆ ನಮ್ಮ ಪ್ರತಿಜ್ಞೆ ನೆನಪಿಸು. ಬಂದ್ರೆ ನಿನಗೆ ಬಲಿಹಾರ, ಹೃದಯವನ್ನು ನಿನಗೆ ಕೊಡುತ್ತೇವೆ. ಒಬ್ಬನೇ ನೀನು ಪತಿತ ಪಾವನದಾತ, ನಿನ್ನ ನೆನಪಿನಿಂದೆ ನಾವು ಸ್ವರ್ಗದ ದಾರಿ ಹಿಡಿಯುತ್ತೇವೆ. ತನ್ನನ್ನು ಆತ್ಮನೆಂದು ತಿಳಿದುಕೊಳ್ಳು, ತಂದೆಯ ಮಧುರ ಮಾತು ನನ್ನೊಬ್ಬನೇ ನೆನಪು ಮಾಡು. ಮುಕ್ತಿಯ ಮಾರ್ಗ ಸತ್ಯ, ಭಕ್ತಿಯ ಅಂಧಕಾರ ಮುಗಿದಿದೆ, ಜ್ಞಾನ ಸೂರ್ಯ ಉದಯವಾಯಿತೆ. ಕಲ್ಪದಲ್ಲಿ ಒಂದೇ ಬಾರಿ ಬರುತ್ತೇನೆಂದು ತಂದೆ ಹೇಳಿದ್ದಾರೆ. ದೇವತೆಗಳ ವಿಶೇಷತೆ, ಯಾರನ್ನೂ ನೆನಪಿಸದ ಜೀವನ. ಅಲ್ಲಿ ದುಃಖವೇ ಇಲ್ಲ, ಬೇಡಿಕೆಯೇ ಇಲ್ಲ, ನೆನಪಿಗೂ ಕಾರಣವಿಲ್ಲ. ನಾವು ಹಿಂದೆ ಆ ದಾರಿಯಲ್ಲಿ, ಪಾವನತೆಯ ತಪಸ್ಯೆಯಲ್ಲಿ. ಬ್ರಾಹ್ಮಣರಿಂದ ದೇವತೆ, ಅದು ನಮ್ಮ ಭಾಗ್ಯ ಕಥೆ. ಪ್ರಜಾಪಿತ ಬ್ರಹ್ಮನ ಮೂಲಕ ತಂದೆ ಮಾಡುತ್ತಾರೆ ರಚನೆ. ಈ ಒಂದೇ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಸಂಪ್ರದಾಯದ ಸ್ಥಾಪನೆ. ಲೇಖರಾಜ್ ಬ್ರಹ್ಮಾದ ಕಥೆ, ಹೆಸರು ಬದಲಾದ ದೈವ ಕಥೆ. ತಂದೆಯ ಜ್ಞಾನದಿಂದಲೇ ಉಂಟಾಯಿತು ಈ ಹೊಸ ಜೀವನ. ಶ್ರೀಮತದಂತೆ ನಡೆಯುವುದು ಶ್ರೇಷ್ಠತೆಯ ಮೊದಲ ಹೆಜ್ಜೆ. ದೈವಿ ಗುಣಾಯ ಚಲನೆ, ಪವಿತ್ರಾಹಾರ ಪಾನಗಳ ಬೆಳಗ್ಗೆ. ಯಾರನ್ನು ನೆನಪು ಮಾಡಬಾರದು, ಆದರೆ ಗೌರವ ಕೊಡಬೇಕು. ಒಬ್ಬ ತಂದೆಯ ನೆನಪಿನಿಂದ ಕರ್ಮಾತೀತರಾಗಬೇಕು. ಆತ್ಮ ಸಣ್ಣ ಬಿಂದುವೆಂದರೂ ಚುಸ್ಸೋ ಜನ್ಮದ ನಾಟಕ ಹೊರುತ್ತದೆ. ಶರೀರದ ಹೆಸರಿನಲ್ಲಿ ನಡೆಯುತ್ತೇವೆ, ಆದರೆ ಮನದಲ್ಲಿ ಬಾಬಾ ಮಾತ್ರ. ಚಿತ್ರಗಳ ಭಕ್ತಿ ಮರೆತು ನೆನಪು ಒಂದೇ ಬೆಳಗಿಸು. ಪತಿತ ಪಾವನ ತಂದೆ, ನಿನ್ನಿಂದಲೇ ನಾರಾಯಣ ಗತಿ. ಎವರ್ಯಾಪಿ ವರದಾನ, ತಂದೆಯ ದಿವ್ಯ ಉಡುಗೊರೆ. ನೀರಸತೆಯ ಮಧ್ಯೆಯೂ ಖುಷಿಯ ಬೆಳಕು ಹರಡು. ಸೂರ್ಯ ಹೇಗೆ ಅಂಧಕಾರವನು ಮಾರ್ಪಡಿಸುವನೋ, ಹೀಗೆ ನಮ್ಮ ಖುಷಿ ಉದಾಸೀನತೆಯನ್ನು ಕರಗಿಸಲಿ. ಕರ್ಮದಿಂದ ದೂರವಲ್ಲ, ಬಂಧನದಿಂದ ದೂರ. ಅದೇ ಕರ್ಮಾತೀತ, ಕೆಲಸದ ಮಧ್ಯೆಯೂ ಹಗುರ. ಆಟವಾಡುವಂತೆ ಲಘುತೆಯ ಚೀತ. ಸಂಪನ್ನತೆ ಸಮೀಪ, ತಂದೆಯ ಕರೆಯಿದೆ. ಈ ಕ್ಷಣದಲ್ಲೇ ಮಂಜಿಲಿನ ಗಮ್ಯತೆ ಇದೆ. ಓ ಮಧುರ ತಂದೆ, ನಮ್ಮ ಪ್ರತಿಜ್ಞೆ ನೆನಪಿಸು. ಬಂದರೆ ನಿನಗೆ ಬಲಿಹಾರ, ಹೃದಯವನ್ನು ನಿನಗೆ ಕೊಡುತ್ತೇವೆ. ಆತ್ಮಾತ್ಮ ಗಮ್ಯದಲ್ಲಿ ನಿನ್ನೆ ನೆನಪಿಸುತ್ತಾ ಸಾಗುತ್ತೇವೆ. ಪಾವನ ಜೀವನದ ಯಾತ್ರೆಯಲ್ಲಿ ನಿನ್ನ ಸಂಗವೇ ಶಾಶ್ವತ.